ಈ ಚಿನ್ನು ಇಲ್ಲ ನೋಡು, ನಿನಗೊಂದು ಅದ್ಭುತ ಕಥೆ ಹೇಳ್ತೀನಿ ಕೇಳು. ಸತ್ಯಯುಗದ ಸತ್ಯ ಪ್ರೇಮದ ಕಥೆ. ಆ ಕೈಲಾಸನಾಥ ಶಿವ, ಈ ಪರ್ವತ ರಾಜಕುಮಾರಿ ಪಾರ್ವತಿ. ಬಾ, ಆ ಪ್ರೀತಿಯ ಲೋಕಕ್ಕೆ ಹೋಗೋಣ. ಬೆಳ್ಳಿಯ ಗಿರಿಯಲಿ ಹಿಮದ ಸಿರಿ, ಅಲ್ಲೊಂದು ಚಂದದ ಹೊಂಬೆಡಗು. ರಾಜಕುಮಾರಿ ಇವಳೇ ಹರಿ, ಹೆಸರೇ ಪಾರ್ವತಿ, ಚಲುವಿನ ಮಗು. ಗಿಡ ಮರ ಬಳ್ಳಿ ಅವಳ ಒಡನಾಡಿ, ಮನದಲ್ಲಿ ಮಿಂಚಿದೆ ಪ್ರೇಮದ ಮುನ್ನುಡಿ. ಆರೋ ಒಬ್ಬರ ಹಾದಿಯ ಕಾಯುವ, ಬಯಕೆಯ ತೇರನು ಮೆಲ್ಲಗೆ ಎಳೆಯುವ. ಆಗಲೇ ಬಂದಿದ್ದು ಆ ನಾರಗ ಮುನಿ, ಕೈಲಾಸದ ಒಡೆಯನ ಬಗ್ಗೆ ಹೇಳಿದ್ರು. ನೀಲಿ ಕಂಠ, ಹಣೆಯಲಿ ಕಣ್ಣು, ಜಟೆಯಲಿ ಗಂಗೆ. ಪಾರ್ವತಿ ಮನಸ್ಸು ಅಂದೇ ಅಂದು ಬಿಡ್ತು, ಇವರೇ ನನ್ನ ಪ್ರಾಣೇಶ ಅಂತ. ಅರಮನೆ ತುರಿದಳು ಅಚಲವಾಗಿ, ಕಾಡನು ಸೇರಿದಳು ತಪಸ್ವಿಯಾಗಿ. ಮಳೆಯಲ್ಲಿ ತೊಯ್ದಳು, ಚಳಿಯಲ್ಲಿ ಬೆಂದಳು, ಶಿವನ ಧ್ಯಾನದಿ ಮೌನವ ತಂದಳು. ಹೆಜ್ಜೆಯ ನೂರನು ಹಿಂದೆ ಇಡಳು, ಮನದ ಛಲವನು ಎಂದು ಬಿಡಳು. ಶಿವನೇ ಸರ್ವವು ಎಂದು ನುಡಿದಳು, ಪ್ರೀತಿಯ ದಾರಿಯ ನಂಬಿ ನಡೆದಳು. ಗೊತ್ತಾ ಚಿನ್ನು, ಎಷ್ಟೇ ಕಷ್ಟ ಬಂದರೂ ಪಾರ್ವತಿ ಅಲುಗಾಡಲಿಲ್ಲ. ಬಿಸಿಲಿರಲಿ ಮಳೆ ಇರಲಿ, ಅವಳ ಪ್ರೀತಿ ಮಾತ್ರ ಬೆಂಕಿಯ ಹಾಗೆ ಶುದ್ಧವಾಗಿತ್ತು. ಕೊನೆಗೂ ಆ ಮಹಾದೇವ ಕಣ್ಣು ಬಿಟ್ಟೇ ಬಿಟ್ಟ. ಲಲಾಟ ನೇತ್ರದಲ್ಲಿ ಕಿಚ್ಚು ಮಾಸಿತು, ಮನದ ಮೂಲೆಯಲ್ಲಿ ಪ್ರೀತಿ ಹೂವಾಯಿತು. ಮಳೆಯಲ್ಲಿ ನಿಂದ ತಪಸ್ವಿನಿ ನೋಡಿ, ಲಯದೊಡೆಯನಿಗೆ ಲಯ ತಪ್ಪಿತು ಬಾಡಿ. ನೀನೇ ನನ್ನ ಶೈಲ, ನೀನೇ ನನ್ನ ಶೀಲ, ಜೊತೆಗಿದ್ದರೆ ಸಾಕು ಹಸಿರು ಈ ಕಾಲ. ಶಿವನೊಡನೆ ಪಾರ್ವತಿ ಎಂದಿಗೂ ಒಂದೇ, ಪ್ರೀತಿಯ ಸಾಗರವು ಸದಾ ಮುಂದೆ. ಚಂದಿಯನ ಚಂದ, ಸೂರ್ಯನ ಅಂದ, ಬೆಸೆದಿದೆ ನೋಡು ಈ ದಿವ್ಯ ಸಂಬಂಧ. ಹನಿ ಹನಿ ಮಳೆಯಲ್ಲಿ ಕಂದೆಲ್ಲಿ ನನ್ನ, ಕರಗಿತು ಈ ಕ್ಷಣ ಪಲ್ಲವ ಈ ಮನ. ಜಗತ್ತನ್ನೇ ಆಳುವ ಶಕ್ತಿಯು ನಾನು, ನನ್ನನ್ನೇ ಗೆದ್ದ ಪ್ರಾಣವು ನೀನು. ಯುಗ ಕಾದೆ ನಿನಗಾಗಿಯೇ, ಬಿಡಲಿಲ್ಲ ಹಠವ ಹಸಿವಾಗಿಯೇ. ಇಂದು ನೀ ಬಂದೆ ಬಾಳಿನ ಬೆಳಕಾಗಿ, ಇರಲಿ ಈ ಜೀವ ನಿನಗೆ ಮೀಸಲಾಗಿ. ನೀನೇ ನನ್ನ ಶೈಲ, ನೀನೇ ನನ್ನ ಶೀಲ, ಜೊತೆಗಿದ್ದರೆ ಸಾಕು ಹಸಿರು ಈ ಕಾಲ. ಶಿವನೊಡನೆ ಪಾರ್ವತಿ ಎಂದಿಗೂ ಒಂದೇ, ಪ್ರೀತಿಯ ಸಾಗರವು ಸದಾ ಮುಂದೆ. ಚಂದಿರನ ಚಂದ, ಸೂರ್ಯನ ಅಂದ, ಬೆಸೆದಿದೆ ನೋಡು ಈ ದಿವ್ಯ ಸಂಬಂಧ. ಚಿನ್ನು ಕೇಳು, ಆಮೇಲೆ ಏನಾಯ್ತು ಗೊತ್ತಾ?
ಎಲ್ಲ ದೇವರು ಆಕಾಶದಿಂದ ಇಳಿದರು. ಹೂವಿನ ಮಳೆ ಸುರಿಯಿತು. ನೆಂದಿ ಕುಣಿಯಲು ಶುರು ಮಾಡಿದ. ಶಿವ ಮತ್ತು ಪಾರ್ವತಿಗೆ ಮದುವೆ ಆಯಿತು. ಶಂಖ ಮೊಳಗಲಿ, ಢಮರುಗ ಬಡಿಯಲಿ, ಕೈಲಾಸದ ಮೂಲೆಯಲ್ಲಿ ಸಂಭ್ರಮ ತರಲಿ. ಆಕಾಶದಿಂದ ಹೂವಿನ ಮಳೆ, ಮಂಗಳ ಸುಗುಣದ ಮದುವೆಯ ಕಳೆ. ಸಪ್ತಪದಿಯಲ್ಲಿ ಜೊತೆಯಲ್ಲಿ ನಡೆದರು. ಅಗ್ನಿ ಸಾಕ್ಷಿಯಲ್ಲಿ ಪ್ರಮಾಣ ಮಾಡಿದರು. ಎರಡು ಜೀವವು ಒಂದೇ ಆಯಿತು. ಜೈ ಶಿವ, ಜೈ ಪಾರ್ವತಿ, ಮಂಗಳವಾಯಿತು. ಹೀಗೆ ಚಿನ್ನು ಆಹಾರ ಗೌರಿ ಎಂದೆಂದಿಗೂ ಒಂದಾದರು. ಸದಾ ಕೈಲಾಸದಲ್ಲಿ ಸುಖವಾಗಿ ಇದ್ದರು. ಈಗ ದೇವನ ನೆನೆಯುತ್ತ